ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ, ಶುಭೋದಯ. ಏನಪ್ಪ ಇವತ್ತಿನ ಲಾಗ್ ಬಂದುಬಿಟ್ಟು ನಿನ್ನೆ ಧರ್ಮಸ್ಥಳ ರೈಡ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದ್ವಿ. ಅದೇ ರೀತಿ ಏನಾಯ್ತಪ್ಪ ಅಂದರೆ ಬೆಂಗಳೂರಿಂದ ಅಂದರೆ ನಾನು ನಮ್ಮೂರಿಂದ ಬೆಂಗಳೂರು ಬಂದು ಬೆಂಗಳೂರಿಂದ ಒಂದು ರೈಡ್ ಸ್ಟಾರ್ಟ್ ಮಾಡಬೇಕು ಅಂತೇಳಿ ಪ್ಲ್ಯಾನ್ ಹಾಕಿದ್ವಿ ಧರ್ಮಸ್ಥಳಕ್ಕೆ. ಅದೇ ರೀತಿ ನಾನು ಬರುವಾಗ ಏನೋ ಕಾರಣಗಳಿಂದ ಟ್ರೈನ್ ಮಿಸ್ ಆಯಿತು. ಅದೇ ರೀತಿ ಮಳೆನೂ ಸಿಕ್ಕಾಪಟ್ಟೆ ಇದ್ದಿದ್ದರಿಂದ ಬೈಕ್ ರೈಡ್ ಕ್ಯಾನ್ಸಲ್ ಮಾಡಿ ಟ್ರೈನಿಗೂ ಒಂದು ವ್ಯವಸ್ಥೆ ಮಾಡ್ಕೊಂಡ್ವಿ. ಅದೇ ರೀತಿ ನಾನು ಹಾಸನ್ಗೆ ಹೋದೆ, ಹಾಸನದಿಂದ ಧರ್ಮಸ್ಥಳಕ್ಕೆ ಹೋದೆ. ಆಮೇಲೆ ನಮ್ಮ ಫ್ರೆಂಡು ಡೈರೆಕ್ಟ್ ಹಾಸನ್ಗೆ ಬಂದು ಹಾಸನದಿಂದ ಅವನು ಕೂಡ ಜೊತೆಗೆ ಧರ್ಮಸ್ಥಳಕ್ಕೆ ಹೋದ್ವಿ. ಅದೇ ರೀತಿ ಸರಿಯಾದ ಒಂದು ಸ್ವಲ್ಪ ಹರಕೆಗಳಿದ್ವು, ಅದನ್ನೆಲ್ಲ ತೀರಿಸ್ಬೇಕಂತ ಸ್ವಲ್ಪ ಟೈಮ್ ಹಿಡಿತು. ಅದೇ ರೀತಿ ಸರಿಯಾದ ರೀತಿಯಲ್ಲಿ ಲಾಗ್ ಮಾಡೋಕ್ಕಾಗಲಿಲ್ಲ, ಸಾರಿ ಅಂತ ಕೇಳ್ತಾ ಒಂದು ಚಿಕ್ಕ ಸ್ಮಾಲ್ ಒಂದು ವ್ಲಾಗ್ ಮಾಡಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಅದೇ ಮಿನಿ ವ್ಲಾಗ್ ಮಾಡಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಾ ಧನ್ಯವಾದಗಳು. ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಹೊಸ ವಿಡಿಯೋಗೆ ಸ್ವಾಗತ. ಏನಪ್ಪ ನಾನು ಯಾರದ್ದು ಗೊತ್ತಿಲ್ಲ ಅನ್ಸುತ್ತೆ ನಿಮಗೆ. ನಿಮ್ಮ ಫ್ರೆಂಡು ಒಂದು 4 ವರ್ಷದ ಹಿಂದೆ ಪರಿಚಯ ಆಗಿರೋದು. ಇವಾಗ ಒಟ್ಟಿಗೆ ಇದ್ದೀವಿ. ಸದ್ಯದ ಮಟ್ಟಿಗೆ ನಾನು ಕೆಲಸ ಮಾಡ್ತೀವಿ, ನನ್ನ ಮನೇಲಿ ದುಡ್ಕೊಂಡು ಕೂತಿದ್ದಾನೆ. ತುಂಬ ಶ್ರೀಮಂತರಲ್ವ, ಮನೇಲಿ ಇರ್ತಾರೆ. ನಾವು ಬಡವ್ರ ಮಕ್ಕಳು ಹೊರಗಡೆ ಏನೋ ಮಾಡ್ಕೊಳಕ್ಕೆ ಹೋಗ್ತೀವಿ. ಹಾಗಾಗಿ